ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಅಂಡ್ ಫೇಸ್ಬುಕ್ ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ವರಾಜ್ 724 ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದಿದೆ. ತುಂಬ ಜನ ಕೇಳ್ತಾಯಿದ್ರು, ಕಮೆಂಟ್ ಬಾಕ್ಸಲ್ಲಿ ಮತ್ತು ಮೆಸೇಜ್ನಲ್ಲಿ ಮಾಡ್ತಾಯಿದ್ರು ಸ್ವರಾಜ್ 724 ಟ್ರ್ಯಾಕ್ಟರ್ ಬೇಕಾಗಿದೆ ಅಂತ. ಇದಕ್ಕೂ 2 ದಿನ ಹಿಂದೆ ಒಂದು 724 ಹಾಕಿನಿ. ಇದು ಕೂಡ ಒಂದು ಫುಲ್ ಸೆಟ್ನ ಜೊತೆ ಮಾರಾಟಕ್ಕೆ ಬಂದಿದೆ ಸ್ನೇಹಿತರೆ. ಎಲ್ಲ ಅಟ್ಯಾಚ್ಮೆಂಟ್ಗಳು ಇದೆ. ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಹೊಸ್ತಾ ನೋಡ್ತೀರೋ ಅಂಥವ್ರು ತಪ್ಪೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಲೇಟ್ ಮಾಡ್ದೇ ಈ ಒಂದು ಟ್ರ್ಯಾಕ್ಟರ್ನ ಮಾಹಿತಿ ಬಂದುಬಿಡೋಣ ಸ್ನೇಹಿತರೆ. ಸ್ವರಾಜ್ 724 ಮಾಡಲ್ ಬಂದು 2019 ಮಾಡಲು, 2019 ಎಂಡಲ್ಲಿ ತಂದಿರೋದು ಸ್ನೇಹಿತರೆ. ಆಲ್ಮೋಸ್ಟ್ 20ನಲ್ಲಿ 2 ವರ್ಷದ ಗಾಡಿ ಅನಿಸುತ್ತೆ. ಗಾಡಿ ಬಂದು ಸ್ನೇಹಿತರೆ 24 HP ಗಾಡಿ 724. ಓನರ್ ಬಂದು ಫಸ್ಟ್ನೇ ಪಾರ್ಟ್ ಸಿಂಗಲ್ ಓನರ್ ಸ್ನೇಹಿತರೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಅಟ್ಯಾಚ್ಮೆಂಟ್ಗಳು ಬಂದ ಸ್ನೇಹಿತರೆ. ಟೋಟಲ್ ಆಗಿ 10 ಸಾಮಾನು ಜೊತೆ ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದಿದೆ. ನಡಕಟ್ಟಿನ ಕೂರಿಗೆ, ಬಿತ್ತುವ ದಿಂಡು, ನೂಲಿನ ದಿಂಡು ಮತ್ತು ಮಡಿಕೆ ಮತ್ತು ಕಬ್ಬಿನಲ್ಲಿ ಸಾಲು ಬಿಡುವುದು ಸ್ನೇಹಿತರೆ. ಹಾಗೂ ಕಬ್ಬಿನಲ್ಲಿ ಅರಗು ದಿಂಡು ಇದೆ, ತೊಗರಿನಲ್ಲಿ ಅರಗು ದಿಂಡು, ಎಲ್ಲ ಅಟ್ಯಾಚ್ಮೆಂಟ್ಗಳು ಸೇರಿ ಮಾರಾಟ ಮಾಡ್ತಿದೆ ಸ್ನೇಹಿತರೆ. ಫುಲ್ ಸೆಟ್ಟು ಗಾಡಿ ಮಾತ್ರ ಕಂಡೀಷನ್ ಇದೆ ಸ್ನೇಹಿತರೆ, ನೋಡ್ಕೊಂಡು ಮಾತಾಡ್ಕೊಳ್ಳಿ. ಇನ್ನು ಟೈರ್ನ ಮಾಹಿತಿ ಬಂದಿದೆ ಸ್ನೇಹಿತರೆ. 70%ವರೆಗೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಓನರು. ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ ಟೈರ್ ಮಾತ್ರ. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ರನ್ನಿಂಗ್ ಅವರ್ಸ್ ಬಂದು ಸ್ನೇಹಿತರೆ 1650 ಅವರ್ಸು ಟ್ರ್ಯಾಕ್ಟರ್ ರನ್ ಆಗಿದೆ ಸ್ನೇಹಿತರೆ. ಇಂಜಿನ್ ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಲ್ಲಿದೆ. ಡಾಕ್ಯುಮೆಂಟ್ಸ್ ಬಂದು ಎಲ್ಲ ಕ್ಲಿಯರ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಸ್ನೇಹಿತರೆ. ಟ್ರ್ಯಾಕ್ಟರ್ ಕೂಡ ಕಂಡೀಷನಲ್ಲಿದೆ ಸ್ನೇಹಿತರೆ. ಸಿಂಗಲ್ ಓನರು ಮತ್ತು 2 ವರ್ಷದ ಗಾಡಿ. 10 ಸಾಮಾನು ಟ್ರ್ಯಾಕ್ಟರ್ ಜೊತೆಗೆ 10 ಸಾಮಾನುಗಳ ಜೊತೆ ಸೇರಿ ಮಾರಾಟಕ್ಕೆ ಬಂದಿದೆ. ಹಾಗೂ ಉಳ್ಳಾಗಡ್ಡಿಲಿ ಬಿತ್ತುವ ಕೂರಿಗೆ ಕೂಡ ಇದೆ ಸ್ನೇಹಿತರೆ. ಇದೆಲ್ಲ ಸಾಮಾನುಗಳು ವಿತ್ ಟ್ರ್ಯಾಕ್ಟರ್ ಸೇರಿ ಬೆಲೆ ವಿಚಾರಕ್ಕೆ ಬಂದ ಸ್ನೇಹಿತರೆ 5,50,000 ಹೇಳ್ತಿದ್ದಾರೆ ಓನರ್. ಪ್ರೈಸ್ ಒಂದು 5,50,000 ಹೇಳ್ತಿದ್ದಾರೆ. ಇದೇ ಫೈನಲ್ ಅಲ್ಲ ಸ್ನೇಹಿತರೆ, ನೆಗೋಷಿಯಬಲ್ ಕೂಡ ಇರುತ್ತೆ. ನೋಡ್ಕೊಂಡು ಮಾತಾಡ್ಕೊಳ್ಳಿ ಸ್ನೇಹಿತರೆ. ಇವರು ಒಂದು ಅಡ್ರೆಸ್ ಬಂದು ಸ್ನೇಹಿತರೆ ವಿಜಯಪುರ ಜಿಲ್ಲೆ ಹಿಂಡಿ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಟ್ರ್ಯಾಕ್ಟರ್ ಬಂದು ವಿಜಯಪುರ ಜಿಲ್ಲೆ ಹಿಂಡಿ ತಾಲೂಕಿನಲ್ಲಿ ಮಾರಾಟಕ್ಕಿದೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ತಪ್ಪೇನೆ ಕಾಲ್ ಮಾಡಿ ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಟೈಟಲ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೇನೆ. ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡಬೇಡಿ ಸ್ನೇಹಿತರೆ. ಯಾರಿಗೆ ಇಷ್ಟ ಆಗುತ್ತೋ, ಯಾರಿಗೆ ನಿಯರ್ ಬೈ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ, ಈ ಒಂದು ಟ್ರ್ಯಾಕ್ಟರ್ ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಹಲವಾರು ಟ್ರ್ಯಾಕ್ಟರ್ಗಳು ಮಾರಾಟಕ್ಕಾದರೆ ಬರ್ತಾ ಇರ್ತಾರೆ ಸ್ನೇಹಿತರೆ. ಅದ್ರ ಬಗ್ಗೆ ಒಂದು ಪೂರ್ತಿ ಡೀಟೇಲ್ಸ್ ಕೊಡ್ತೇನೆ. ನಿಮ್ಮ ಸಪೋರ್ಟ್ ಮಾತ್ರ ಇರಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್